ಬರೀ ಕರ್ಮ ಬರೀ ತರ್ಕ ದೊರಕಿಸದು ಪರಮಾತ್ಮ ದರ್ಶನವ. ಬೇಕಿದಕ್ಕೆ ತಪಸ್ಸು ಪರಿಪೂರ್ಣ ಜೀವನ ಅನುಭವ ತಾಪದ ಮತಿಯ ಪರಿಪಕ್ವವಾಗಲದು ಮಂಕುತಿಮ್ಮ. ಹುಟ್ಟಿಸಿದಾತ ಹುಲ್ಲು ಮೇಯಿಸುವುದಿಲ್ಲ ಎಂಬ ಮಾತು ಎಷ್ಟು ಸತ್ಯವೋ ಹಾಗೆಯೇ ಹುಟ್ಟಿಸಿದಾತ ಅಪ್ರತಿಭಾವಂತರನ್ನಾಗಿ ಮಾಡುವುದಿಲ್ಲ ಎನ್ನುವುದು ಸಹ ಅಷ್ಟೇ ಸತ್ಯ. ಸೃಷ್ಟಿಕರ್ತನಾದ ಶ್ರೀ ಬ್ರಹ್ಮ ಪ್ರತಿಯೊಂದು ಜೀವಿಯಲ್ಲಿಯೂ ತನ್ನದೇ ಆದ ಸ್ವಂತ ಪ್ರತಿಭೆಯನ್ನು ಅವರವರ ಜೀವನದ ಜೋಳಿಗೆಯಲ್ಲಿ ಸೇರಿಸಿ ಕಳುಹಿಸಿರುತ್ತಾನೆ. ಆದರೆ ನಮ್ಮ ಜೀವನವನ್ನು ಪ್ರಜ್ವಲನೆಯಿಂದ ಪ್ರಜ್ವಲಿಸಿಕೊಳ್ಳಲು ಶ್ರೀಮಂತಗೊಳಿಸಲು ಪ್ರತಿಭೆ ಯಾವುದೆಂದು ಗೊತ್ತು ಮಾಡಿಕೊಂಡು ಅದನ್ನು ಪ್ರದರ್ಶಿಸಿಕೊಳ್ಳುತ್ತಾ ಜನಮಾನಸದಲ್ಲಿ ಸಾಕ್ಷಿಯಾಗಿರುವುದು ಕೇವಲ ಬೆರಳೆಣಿಕೆಯ ಜನರಷ್ಟೇ. ಇನ್ನು ಕೆಲವರು ತಮ್ಮಲ್ಲಿ ಪ್ರತಿಭೆಯನ್ನು ಹೊಂದಿದರೂ ಸಹ ಸರಿಯಾದ ವೇದಿಕೆಯಿಂದ ವಂಚಿತರಾಗಿ ಹತಾಶ ಭಾವರಾಗಿರುತ್ತಾರೆ. ಆದರೆ ಪ್ರತಿಭೆಯನ್ನು ಗುರುತಿಸಿಕೊಂಡು ಜನಮನ್ನಣೆಗೆ ಸಾಕ್ಷಿಯಾದವರಲ್ಲಿ ಶ್ರೀ ಸ್ವಸ್ತಿಕ್ ಹಳೆಪೈದರ್ ಚಿತ್ತೂರು ಇವರು ಸಹ ಒಬ್ಬರು. ಶ್ರೀ ಶೇಖರ ಪೂಜಾರಿ ಮತ್ತು ಶಾರದ ಪೂಜಾರಿ ಅವರ ಪ್ರೀತಿಯ ಮಗನಾಗಿ 1999 ಸೆಪ್ಟೆಂಬರ್ 16 ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಚಿತ್ತೂರು ಎಂಬ ಪುಟ್ಟ ಊರೊಂದರಲ್ಲಿ ಜನಿಸಿರುತ್ತಾರೆ. ಮನೆಯಲ್ಲಿಯೂ ಅತಿ ಸರಳ ಮತ್ತು ಮೃದು ಸ್ವಭಾವದ ಭಾವಜೀವಿ ಇವರು. ತಂದೆ ತಾಯಿ ಹಾಗೂ ಸಹೋದರಿಯೊಂದಿಗಿನ ಪುಟ್ಟ ಸಂಸಾರದ ಬದುಕಿವರದು. ಎಲ್ಲ ಸ್ಥಳೀಯರಿಗೂ ಬೇಕಾಗುವ ಪ್ರಿಯವಾದ ಇವರು ಆತ್ಮೀಯತೆಯಿಂದಲೇ ಜನರ ಬಲವನ್ನು ಸಂಪಾದಿಸಿಕೊಳ್ಳುತ್ತಾರೆ. ಹಾಗೆ ಸಹೋದರಿಯಿಂದ ಅತಿ ಚಿಕ್ಕ ವಯಸ್ಸಿನಲ್ಲಿ ಶಿಸ್ತಿಗೆ ಪ್ರಭಾವಿತರಾದ ಇವರು ಸ್ಥಳೀಯರಿಗೆ ಪ್ರಿಯವಾಗಲು ಕಾರಣ ಇವರ ಅತಿಯಾದ ಶಿಸ್ತು, ಇವರ ಹಿರಿಯರಿಗೆ ಕೊಡುವ ಗೌರವ ಹಾಗೂ ಇವರ ವಿನಯತೆಯ ಭಾವ. ಇವರ ಪ್ರಾಥಮಿಕ ಶಿಕ್ಷಣವನ್ನು ಸರಕಾರಿ ಪ್ರಾಥಮಿಕ ಶಾಲೆ ಚಿತ್ತೂರಿನಲ್ಲಿ ಮುಗಿಸಿ ಪ್ರೌಢ ಶಿಕ್ಷಣವನ್ನು ಶ್ರೀ ಮುಕಾಂಬಿಕಾ ದೇವಾಲಯದ ಪ್ರೌಢಶಾಲೆ ಬೆಳ್ಳೂರಿನಲ್ಲಿ ಮುಗಿಸಿರುತ್ತಾರೆ. ಹಾಗೆ ತನ್ನ ಪದವಿ ಪೂರ್ವ ಶಿಕ್ಷಣವನ್ನು ವಿದ್ಯದ ಅಧಿದೇವತೆಯಾದ ಗಣಪತಿ ಸಾನ್ನಿಧ್ಯದಲ್ಲಿರುವ ವರಸಿದ್ಧಿ ವಿನಾಯಕ ಪದವಿ ಪೂರ್ವ ಕಾಲೇಜು ಕೆರಾಡಿಯಲ್ಲಿ ಮುಗಿಸಿರುವುದರೊಂದಿಗೆ ತನ್ನ ಮುಂದಿನ ಪದವಿ ಶಿಕ್ಷಣಕ್ಕೆ ಶಿಸ್ತಿಗೆ ಹೆಸರಾದ ಕುಂದಾಪುರ ಎಜುಕೇಷನ್ ಸೊಸೈಟಿಯ ಅಂಗಸಂಸ್ಥೆಯಾದ ಡಾಕ್ಟರ್ ಬಿಬಿ ಹೆಗ್ಡೆ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಸ್ತುತ ಅಂತಿಮ ವರ್ಷದ ಬಿಕಾಂ ವಿದ್ಯಾರ್ಥಿಯಾಗಿ ವಿದ್ಯಾರ್ಜನೆ ಮಾಡುತ್ತಿದ್ದಾರೆ. ತನ್ನ ಬಾಲ್ಯ ವ್ಯವಸ್ಥೆಯಲ್ಲಿಯೂ ಎಲೆಮರೆಯ ಕಾಯಂತೆ ತನ್ನ ಪ್ರತಿಭೆಯನ್ನು ಮುಚ್ಚಿಟ್ಟು ಅತಿ ನಾಚಿಕೆಯ ಸ್ವಭಾವದ ಪುಟ್ಟ ಪೋರನಾಗಿದ್ದವರು ಇವರು. ಆದರೂ ಪ್ರತಿಭಾ ಕಾರಂಜಿಯಂತಹ ಕಾರ್ಯಕ್ರಮದಲ್ಲಿ ಜನಪದ ಹಾಡು ಜನಪದ ನೃತ್ಯದಲ್ಲಿ ವೇದಿಕೆ ಮೇಲೆ ಅಪರೂಪವಾಗಿ ಕಾಣಿಸಿಕೊಂಡಿದ್ದರು. ಇವರಿಗೆ ಅಂದಿನಿಂದಲೂ ಜನಪದ ಮತ್ತು ಜನಪದ ಕಲೆಯ ಬಗ್ಗೆ ಅಪಾರ ಆಸಕ್ತಿ ಹೊಂದಿದ್ದವರಾಗಿದ್ದರು. ನಂತರ ಪ್ರಾಧ್ಯಾಪಕರ ಮಾತಿಗೆ ಪ್ರಭಾವಿತರಾಗಿ ಇವರು ತನ್ನ ಪ್ರತಿಭೆಗಳನ್ನು ಅನಾವರಣ ಮಾಡಿಕೊಳ್ಳಲು ಹೆಜ್ಜೆ ಹೆಜ್ಜೆಯಾಗಿ ಮುಂದಾದರು. ಹಾಗೆ ಇವರು ಕೇವಲ ಶೈಕ್ಷಣಿಕ ಸಾಲಿನ ಅಂಕಧಾರಿತ ಶಿಕ್ಷಣ ವ್ಯವಸ್ಥೆಗೆ ಕಟ್ಟು ಬೀಳದೆ ಇತರ ಚಟುವಟಿಕೆಗಳಲ್ಲೂ ಭಾಗವಹಿಸುತ್ತಿದ್ದರು. ರಾಷ್ಟ್ರೀಯ ಸೇವಾ ಯೋಜನೆ ಎಂಬುದು ನಾಯಕತ್ವ ಮತ್ತು ಶಿಸ್ತಿಗೆ ಹೆಸರಾದ ಯೋಜನೆ ಇದು. ಈ ಘಟಕದಲ್ಲಿ ವಾರ್ಷಿಕ ವಿಶೇಷ ಶಿಬಿರದಲ್ಲಿ 2 ತನ್ನನ್ನು ತಾನು ತೊಡಗಿಸಿಕೊಂಡು ಅಲ್ಲಿ ನಡೆಯುವ ಎಲ್ಲ ಕಾರ್ಯದಲ್ಲಿ ಭಾಗಿಯಾಗಿ ಹಾಗೆ ಅಲ್ಲಿನ ಸಾಂಸ್ಕೃತಿಕ ಕಾರ್ಯಕ್ರಮವಾದ ನಾಟಕ ಮತ್ತು ನೃತ್ಯದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡವರಿವರು. ಇವರ ಪದವಿಯ ಹಂತದಲ್ಲಿ ಅವಕಾಶಗಳು ಸಾಲುಗಟ್ಟಿ ಇವರ ಜೊತೆ ಕೈ ಸೇರಲು ಕಾದು ಕುಳಿತಿದ್ದವು. ಇವರ ಪ್ರತಿಭೆಯ ಜೋಳಿಗೆ ಬಹುದೊಡ್ಡದಾಗಿದೆ. ಅಬ್ಬಬ್ಬಾ, 1 ಸಾಹಿತ್ಯ, ಬರವಣಿಗೆ, ಡ್ರಾಯಿಂಗ್, ಕಾರ್ಟೂನ್ ಆರ್ಟಿಸ್ಟ್, ಹಾಡುಗಾರಿಕೆ, ಜನಪದ ನೃತ್ಯ, ನಿರೂಪಣೆ, ಟೈಲರಿಂಗ್, ಸಾರಿ ಡಿಸೈನಿಂಗ್ ಹಾಗೆ ಕ್ರಾಫ್ಟ್ಗಳನ್ನು ಸಹ ಮಾಡುತ್ತಾರೆ. ಕ್ರಾಫ್ಟ್ಗಳಲ್ಲಿ ಮನೆಯಲ್ಲಿ ಬಳಸುವ ಮ್ಯಾಟನ್ನು ಸಹ ಮಾಡುತ್ತಾರೆ. ಹಾಗೆ ಅನೇಕ ತ್ಯಾಜ್ಯ ವಸ್ತುಗಳಿಂದ ಅಲಂಕಾರಿಕ ವಸ್ತುವಾಗಿ ಇವರ ಕ್ರಿಯಾಶೀಲ ಆಲೋಚನೆಗಳು ಅವುಗಳಿಗೆ ದಾರಿ ಎರೆಯುತ್ತಾರೆ. ಮನೆಯಲ್ಲಿ ಎಸೆಯುವ ತ್ಯಾಜ್ಯಗಳ ರಾಶಿ ಹಾಕಿ ಅದರಲ್ಲೂ ಹೊಸ ವಿನ್ಯಾಸದ ನೂತನ ರೀತಿಯ ವಸ್ತುಗಳನ್ನು ಮಾಡುವ ಒಬ್ಬ ಕಲೆಗಾರನೂ ಹೌದು. ಬರವಣಿಗೆ ಮತ್ತು ಸಾಹಿತ್ಯದ ಗೀಳು ಇವರಿಗೆ ಬಾಲ್ಯದಿಂದಲೂ ಇದ್ದಿದ್ದರೂ ಇವರ ಬರಹದ ದಿನಗಳು ಆರಂಭವಾದದ್ದು ಕಾಲೇಜಿನ ಹೆಮ್ಮೆಯ ಸಂಚಿಕೆ ಶಿಖರದಲ್ಲಿ ಆರಂಭವಾಗಿರುವುದು. ಇವರ ಮೊದಲ ಬರಹಗಳಿಗೆ ಶಿಖರದ ಪುಟಗಳೇ ಸಾಕ್ಷಿ ಹೇಳುವಂತಿದೆ. ಇವರ ಸಾಲುಗಳು ಇವರಂತೆ ಭಾವನೆಗಳಿಗೆ ಅತಿ ಹತ್ತಿರವಿದ್ದು ಬರದ ಸಾಲಿನ ದೃಶ್ಯ ಕಣ್ಣಿಗೆ ಕಟ್ಟುವಂತೆ ಭಾಸವಾಗುತ್ತದೆ. ಹಾಗೂ ಇವರ ಬರವಣಿಗೆಯಿಂದ ಅನೇಕ ಗಣ್ಯರ ವ್ಯಕ್ತಿಗಳು, ಭಾಗವತರು, ವೈದ್ಯರಂತಹ ಗಣ್ಯಾತಿ ಗಣ್ಯರ ದರ್ಶನ ಭಾಗ್ಯವು ದೊರೆತಿತ್ತಂತೆ. ಮತ್ತು ಇವರ ಲೇಖನ ಮತ್ತು ಕವನಗಳಿಗೆ ಅನೇಕ ಪ್ರಶಸ್ತಿಗಳು ಬಂದಿರುವುದಷ್ಟೇ ಅಲ್ಲದೆ ಇವರು ಆನ್ಲೈನ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅದರಲ್ಲೂ ಅನೇಕ ಪ್ರಶಸ್ತಿಯನ್ನು ಒಂದೊಂದಾಗಿ ತನ್ನ ಸಾಧನೆಯ ಕಿರೀಟಕ್ಕೆ ಸೇರಿಸಿಕೊಳ್ಳುತ್ತಲೇ ಇದ್ದಾರೆ. ಇವರ ಕಾವ್ಯನಾಮ ಸ್ವಚ್ಛಿ ಎಂಬ ಹೆಸರು ಸಾಹಿತ್ಯ ಪ್ರಿಯರೆಲ್ಲರಿಗೂ ಅತಿ ಇಷ್ಟವಾದ ನಾಮಾಂಕಿತವಾಗಿದೆ. ಶ್ರೀಯುತರ ಕವನಗಳು ಮತ್ತು ಲೇಖನಗಳು ಉದಯವಾಣಿಯಂತಹ ಪ್ರತಿಷ್ಠಿತ ದಿನಪತ್ರಿಕೆಯಲ್ಲಿ ಪ್ರಕಟವಾಗಿದ್ದರೊಂದಿಗೆ
ಮಾಸಪತ್ರಿಕೆಯಾದ ಕರಾವಳಿ ಬಿಲ್ಲವ ಎಂಬ ಮಾಸಪತ್ರಿಕೆಯಲ್ಲಿ ಪ್ರಕಟವಾಗಿದೆ. ಇದಷ್ಟೇ ಅಲ್ಲದೆ ಇವರ ಸಂದರ್ಶನವು ಕರಾವಳಿ ಬಿಲ್ಲವ ಪತ್ರಿಕೆಯಲ್ಲಿ ಪ್ರಕಟವಾದಾಗ ಇವರ ಮನೆಯವರು ಮಾತ್ರವಲ್ಲದೆ ಸ್ಥಳೀಯರೆಲ್ಲರ ಮನಸ್ಸು ಸಂತಸದಿಂದ ಮನೆ ಮಾಡಿದೆ. ಇದಷ್ಟೇ ಅಲ್ಲದೆ ತನ್ನೂರಾದ ಕುಂದಾಪುರದ ಆಚಾರ ವಿಚಾರ ಕಲೆ ಸಂಪ್ರದಾಯ ನಡೆ ನುಡಿ ನೆಲ ಜಲ ಎಲ್ಲದರ ವಿಶೇಷತೆಯನ್ನು ವಿಶ್ವಕ್ಕೆ ಪರಿಚಯಿಸಲು ಶ್ರಮ ಪಡುವ ಪುಟವೊಂದರಲ್ಲಿ ಕ್ರಿಯಾಶೀಲ ಸದಸ್ಯನಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಹಾಗೂ ಅದರಲ್ಲಿನ ಆರ್ಜೆ ಬಳಗದಲ್ಲೂ ಮುಂಬರುವ ದಿನಗಳಲ್ಲಿ ಇವರ ಮಾತಿನ ಚಕಮಕಿ ನಡೆಯುತ್ತದೆ ಎಂಬ ಮಾತುಗಳು ಕೇಳಲ್ಪಟ್ಟಿವೆ. ಹಾಗೆ ಕರ್ನಾಟಕ ರಾಜ್ಯ ಸಾಹಿತ್ಯ ವೇದಿಕೆ ಉಡುಪಿ ಜಿಲ್ಲೆ ಇದರ ಸದಸ್ಯನಾಗಿ ಇತ್ತೀಚೆಗಷ್ಟೇ ಆಯ್ಕೆಯಾಗಿದ್ದರು. ಅದರಲ್ಲಿಯೂ ತನ್ನ ಸಾಹಿತ್ಯದ ಸೇವೆ ಸಲ್ಲಿಸುತ್ತಿದ್ದಾರಂತೆ. ಇದಷ್ಟಕ್ಕೆ ಅಲ್ಲದೆ ತನ್ನ ಬಿಡುವಿನ ಸಮಯವನ್ನು ವ್ಯಯ ಮಾಡದೆ ಕಾಲೇಜಿನ ರಜಾ ಅವಧಿಯಲ್ಲಿ ತಾನೇ ಓದಿದ ಕಾಲೇಜದ ವರಸಿದ್ಧಿ ವಿನಾಯಕ ಪದವಿ ಪೂರ್ವ ಕಾಲೇಜು ಕೆರಾಡಿಯಲ್ಲಿ ಸುಮಾರು 20 ದಿನಗಳ ಕಾಲ ಇಂಟರ್ನ್ಶಿಪ್ ಮಾಡುವುದರ ಮೂಲಕ ವಾಣಿಜ್ಯ ಹಾಗೂ ಕಲಾ ವಿಭಾಗದಲ್ಲಿರುವ ಸುಮಾರು 125 ಮಕ್ಕಳಿಗೆ ಪಾಠ ಪ್ರವಚನ ಹಾಗೂ ಬದುಕಿನ ಮೌಲ್ಯಗಳನ್ನು ಹೇಳಿಕೊಟ್ಟು ಶಿಕ್ಷಕನಾಗಿಯೂ ಸೇವೆ ಸಲ್ಲಿಸಿದರು. ಅಲ್ಲಿಯೂ ಸಹ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಯಕ್ಷಗಾನ ಹಾಗೂ ನೃತ್ಯ ತರಬೇತಿಯನ್ನು ನೀಡಿ ವಿದ್ಯಾರ್ಥಿಗಳಿಗೆ ಅತಿ ಕಡಿಮೆ ಸಮಯದಲ್ಲಿ ಅಚ್ಚುಮೆಚ್ಚಿನ ಶಿಕ್ಷಕನಾಗಿದ್ದರು. ಹಾಗೆ ಅಲ್ಲಿನ ಶಿಕ್ಷಕರಿಗೂ ಇವರ ಇಷ್ಟವಾಗಿರಲು ಕಾರಣ ಇವರ ಸಂಯಮ ಹಾಗೂ ಇವರ ಕ್ರಿಯಾತ್ಮಕ ಆಲೋಚನಾ ಲಹರಿಗಳು. ಅದರಿಂದ ಅವರ ಮನಸ್ಸಿಗೂ ಸಹ ಮನಸ್ಸಿಗೂ ಹತ್ತಿರವಾಗಿದ್ದವರಿವರು. ಅವರಂತೆ ಅವರ ಬರವಣಿಗೆ ಸಾಲುಗಳು ಭಾವನೆಗೆ ಸಾಮೀಪ್ಯದಲ್ಲಿರುತ್ತದೆ. ಕುಂದಾಪುರ ಕನ್ನಡದ ಅನೇಕ ಭಾವುಕತೆಯ ಕವನ ಹಾಗೂ ಲೇಖನಗಳು ಬರೆದಿದ್ದಷ್ಟೇ ಅಲ್ಲದೆ ಕುಂದಾಪುರವನ್ನು ವಿಶ್ವಕ್ಕೆ ಪರಿಚಯಿಸಲು ಅಂದಿನಿಂದ ಇಂದಿನವರೆಗೂ ಶ್ರಮ ಪಡುವ ಶ್ರಮಜೀವಿ ಇವರು. ಇವರ ಬರವಣಿಗೆಯು ಹೆಚ್ಚಾಗಿ ಸ್ತ್ರೀ ಸಮಾಜ ಭಾವನೆ ದಲಿತರ ಶೋಷಣೆಯಿಂದಲೇ ಕೂಡಿರುತ್ತದೆ. ಇವರ ಸಾಹಿತ್ಯ ಕೃಷಿಯು ಇನ್ನು ಅನೇಕ ರೀತಿಯಲ್ಲಿ ಮುಂದುವರೆಯಲಿ. ಅನೇಕ ಸಾಧನೆ ಇವರದ್ದಾಗಲಿ. ಇವರ ಆ ಭಾವನೆಯ ಸಾಲುಗಳು ಸಾಹಿತ್ಯ ಪ್ರಿಯರಿಗೆ ಇಷ್ಟವಾಗುವುದರೊಂದಿಗೆ ಇವರ ಬದುಕು ಶ್ರೀಮಂತವಾಗಲಿ. ಹಾಗೆ ಅತಿ ಕಡಿಮೆ ಸಮಯದಲ್ಲಿ ಎಲ್ಲರಿಗೆ ಸುಲಭವಾಗಿ ಇಷ್ಟವಾಗುವ ಇವರ ಅಪರೂಪದ ವ್ಯಕ್ತಿತ್ವ ಇನ್ನೂ ಹಸಿರಾಗಲಿ. ಸಮಾಜದ ಕಳಕಳಿ ಇರುವ ಇವರ ಸಾಹಿತ್ಯದ ಸಾಲುಗಳು ಇನ್ನೂ ಈ ಸಾಹಿತ್ಯ ಲೋಕಕ್ಕೆ ಇವರು ದಾರೆಯೆರೆಯಲಿ ಎಂದು ನಾವೆಲ್ಲರೂ ಬಯಸೋಣ. ಹಾಗೆ ಇವರ ಈ ಸಮಾಜದ ಕಳಕಳಿಯ ಸಾಲುಗಳಿಂದ ಆದಷ್ಟು ಸಮಾಜ ಸುಧಾರಣೆ ನಿರೀಕ್ಷಿಸೋಣ. ಹಾಗೆ ಇವರ ಸಾಹಿತ್ಯದ ಜೀವನ ಉದ್ದಕ್ಕೂ ಯಶಸ್ಸು ಕಂಡು ಅನೇಕ ಬರಹಗಳನ್ನು ಕೊಟ್ಟು ಉನ್ನತ ಮಟ್ಟದ ಕರಾವಳಿ ಮತ್ತು ಕುಂದಾಪುರ ಭಾಗದ ಯುವಕವಿಯಾಗಿ ಜನರ ಮನ್ನಣೆಗೆ ಆದಷ್ಟು ಬೇಗ ಸಾಕ್ಷಿಯಾಗಲಿ. ಹಾಗೆ ಅನೇಕ ಬಹುಮಾನ ಅವಕಾಶಗಳು ಇವರನ್ನರಸಲಿ. ಇವರ ಇನ್ನೂ ಸಾಧನೆಯ ಹಾದಿಯಲ್ಲಿ ನಿರೀಕ್ಷೆಯಲ್ಲಿ ನಾವೆಲ್ಲರೂ ಕಾಯೋಣ. ಧನ್ಯವಾದಗಳು.